ತಿರುಳು ಹೆಸರು ಪದಗಳಿಗೆ ಇಲ್ಲವೇ ಪರಿಚಯ ಪದಗಳಿಗೆ ಒಟ್ಟುಗಳನ್ನು ಸೇರಿಸಿ ಪಡೆದ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಎಸಕ ಪದಗಳನ್ನು ಕೆಲವೆಡೆಯಲ್ಲಿ ಇಸು ಒಟ್ಟನ್ನು ಬಳಸಿ ಪಡೆಯಲು ಬರುತ್ತದೆ. ಬೇರೆಡೆಗಳಲ್ಲಿ ಇದಕ್ಕಾಗಿ ಕೂಡು ಪದಗಳನ್ನು ಬಳಸಬೇಕಾಗುತ್ತದೆ ಮತ್ತು ಇನ್ನು ಕೆಲವೆಡೆಗಳಲ್ಲಿ ಅಂತಹ ಎಸಕ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಒಟ್ಟನ್ನು ಸೇರಿಸದ ಎಸಕ ಪದಗಳೇ ಇದ್ದು ಅವುಗಳಿಂದ ಹೆಸರು ಪದಗಳನ್ನು ಪಡೆಯಲು ಒಟ್ಟುಗಳನ್ನು ಬಳಸಬೇಕಾಗುತ್ತದೆ. ಹೆಸರು ಪದಗಳನ್ನು ಇಲ್ಲವೇ ಪರಿಚಯ ಪದಗಳನ್ನು ಹಾಗೆಯೇ ಒಟ್ಟುಗಳನ್ನು ಸೇರಿಸದೆ ಎಸಕ ಪದಗಳಾಗಿ ಬಳಸಿರುವಲ್ಲೂ ಇವೇ ಹಮ್ಮುಗೆಗಳನ್ನು ಬಳಸಬೇಕಾಗುತ್ತದೆ. ಪಳಗಿಕೆ 1. ATE, ENIZE ಮತ್ತು IFY, FY ಒಟ್ಟುಗಳಿರುವ ಕೆಲವು ಹೆಚ್ಚಿನ ಇಂಗ್ಲಿಷ್ ಎಸಕ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಮೇಲೆ ಕೊಟ್ಟಿರುವ ಹಮ್ಮುಗೆಗಳಲ್ಲಿ ತಕ್ಕುದಾದುವನ್ನು ಬಳಸಿ ಇವಕ್ಕೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಹೊಸದಾಗಿ ಕಟ್ಟುವ ಮೂಲಕ ಪಳಗಿಕೆಯನ್ನು ಪಡೆಯಬಹುದು. ಮ್ಯಾನಿಪ್ಯುಲೇಟ್, ಮ್ಯಾನಿಪ್ಯುಲೇಷನ್, ಮೆಡಿಕೇಟ್, ಮೆಡಿಕೇಷನ್, ಇಮ್ಮೊಲೇಟ್, ಇಮ್ಮೊಲೇಷನ್, ಟ್ಯಾಬ್ಯುಲೇಟ್, ಟ್ಯಾಬ್ಯುಲೇಷನ್, ಲೊಕೇಟ್, ಲೊಕೇಷನ್, ಡೊನೇಟ್, ಡೊನೇಷನ್, ಇಲಸ್ಟ್ರೇಟ್, ಇಲಸ್ಟ್ರೇಷನ್, ವೈಡ್, ವೈಡನ್, ಥ್ರೆಟ್, ಥ್ರೆಟನ್, ಫ್ಲಾಟ್, ಫ್ಲಾಟನ್, ಸಾಫ್ಟ್, ಸಾಫನ್, ಸ್ವೀಟ್, ಸ್ವೀಟನ್, ಬ್ರೈಟ್, ಬ್ರೈಟನ್, ರೈಪ್, ರೈಪನ್, ಹೇಸ್ಟ್, ಹೇಸನ್. ಸ್ಟೆರೈಲ್, ಸ್ಟೆರಲೈಸ್, ಪ್ರೆಷರ್, ಪ್ರೆಷರೈಸ್, ಲಿಕ್ವಿಡ್, ಲಿಕ್ವಿಡೈಸ್, ಪಿಕ್ಚರ್, ಪಿಕ್ಚರೈಸ್, ರೂರಲ್, ರೂರಲೈಸ್, ಗ್ಲಟನ್, ಗ್ಲಟನೈಸ್, ಮ್ಯಾಗ್ನೆಟ್, ಮ್ಯಾಗ್ನೆಟೈಸ್. ಸ್ಪೀಚ್, ಸ್ಪೀಚಿಫೈ, ಐಡೆಂಟಿಟಿ, ಐಡೆಂಟಿಫೈ, ಆಸಿಡ್, ಆಸಿಡಿಫೈ, ಇಂಟೆನ್ಸ್, ಇಂಟೆನ್ಸಿಫೈ, ಪಲ್ಪ್, ಪಲ್ಪಿಫೈ, ಸ್ಟೋನ್, ಸ್ಟೋನಿಫೈ, ಎಕ್ಸಾಂಪಲ್, ಎಕ್ಸಾಂಪ್ಲಿಫೈ. ಈ ಪಳಗಿಕೆಯಲ್ಲಿ ನೆರವಾಗುವಂತೆ ಮೇಲಿನ ಎಸಕ ಪದಗಳಿಗೆ ಸಂಬಂಧಿಸಿರುವ ಇಂಗ್ಲಿಷ್ ಹೆಸರು ಪದ ಇಲ್ಲವೇ ಹೆಸರು ಪರಿಚಯಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಮ್ಯಾನಿಪ್ಯುಲೇಷನ್ ಕೈವಾಡ, ಇಮ್ಮೊಲೇಷನ್ ಕೋರಲು, ಲೊಕೇಷನ್ ನೆಲೆ, ಇಲಸ್ಟ್ರೇಷನ್ ತಿಟ್ಟ, ಥ್ರೆಟ್ ಹೆದರಿಕೆ, ಸಾಫ್ಟ್ ಮೆದು, ಬ್ರೈಟ್ ಹೊಳೆವ, ಹೇಸ್ಟ್ ಉರವಣಿ, ಮೆಡಿಕೇಷನ್ ಮದ್ದು, ಟ್ಯಾಬ್ಯುಲೇಷನ್ ನಿರುಗೆ, ಡೊನೇಷನ್ ಕೊಡುಗೆ, ವೈಡ್ ಅಗಲ, ಫ್ಲ್ಯಾಟ್ ಚಪ್ಪಟೆ, ಸ್ವೀಟ್ ಸಿಹಿ, ರೈಪ್ ಕಳಿತ, ಸ್ಟೆರೈಲ್ ಬರಡು. ಪ್ರೆಷರ್ ಒತ್ತಾಯ, ಪಿಕ್ಚರ್ ತಿಟ್ಟ, ಗ್ಲಟನ್ ತಿನಾಳಿ, ಸ್ಪೀಚ್ ಸೊಲ್ಲು, ಆಸಿಡ್ ಹುಳಿ, ಪಲ್ಪ್ ದುದ್ದು, ಎಕ್ಸಾಂಪಲ್ ಎತ್ತುಗೆ, ಲಿಕ್ವಿಡ್ ನೀರು, ರೂರಲ್ ಹಳ್ಳಿಯ, ಮ್ಯಾಗ್ನೆಟ್ ಸೆಳೆಗಲ್ಲು, ಐಡೆಂಟಿಟಿ ಗುರುತು, ಇಂಟೆನ್ಸ್ ಕಡುಮೆ, ಸ್ಟೋನ್ ಕಲ್ಲು. 2. ಇವೇ ಒಟ್ಟುಗಳನ್ನು ಬಳಸಿರುವ ಇನ್ನಷ್ಟು ಎಸಕ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಇವಕ್ಕೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕಟ್ಟುವ ಮೂಲಕ ಪಳಗಿಕೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಎಲಿವಿಯೇಟ್, ಅಕಾಮೊಡೇಟ್, ಸೆರಿಬ್ರೇಟ್, ಎಲಿವೇಟ್, ಡಿಫ್ಲೇಟ್, ಇರಾಡಿಕೇಟ್, ಇಂಪ್ಲಿಕೇಟ್, ಇವ್ಯಾಪೊರೇಟ್, ನರೇಟ್, ಪರ್ಫೊರೇಟ್, ಸ್ಟಿಮ್ಯುಲೇಟ್. ಹೈಟನ್, ಹಾರ್ಡನ್, ಕ್ವಿಕ್ಕನ್, ಬ್ರೈಟನ್, ಡೆಫಿನಿಟೈಸ್, ಕ್ಯಾಪಿಟಲೈಸ್, ಜನರಲೈಸ್, ಈಶ್ವಲೈಸ್, ಟೈಟನ್, ಮ್ಯಾಡನ್, ಹಾರ್ಡನ್, ಶಾರ್ಪನ್, ಅಪೊಲೊಜೈಸ್, ಕ್ರಿಸ್ಟಲೈಸ್, ಲೋಕಲೈಸ್, ಪಬ್ಲಿಸೈಸ್, ಲೆಸನ್, ಸ್ಟ್ರೆಂಥನ್, ಲೆಂಥನ್, ಕವರ್ಡೈಸ್, ಡಿಜಿಟೈಸ್, ಮೆಮೊರೈಸ್. ಡಿಮಾನಿಫೈ, ಫಾಸಿಲಿಫೈ, ವ್ಯಾಲಿಡಿಫೈ, ಕಾಂಪ್ಲೆಕ್ಸಿಫೈ, ನಲ್ಲಿಫೈ, ರೆಕ್ಟಿಫೈ, ಕ್ಯೂಟಿಫೈ, ಜಸ್ಟಿಫೈ. 3. ಕೆಳಗೆ ಕೊಟ್ಟಿರುವ ಹೆಸರು ಪದಗಳು ಇಂಗ್ಲಿಷ್ನಲ್ಲಿ ಹೆಸರು ಪದಗಳಾಗಿ ಮಾತ್ರವಲ್ಲದೆ ಎಸಕ ಪದಗಳಾಗಿಯೂ ಬಳಕೆಯಾಗಬಲ್ಲುವು. ಎಸಕ ಪದಗಳಾಗಿ ಬಳಕೆಯಾಗಿರುವಲ್ಲಿ ಅವಕ್ಕೆ ಸಾಟಿಯಾಗಬಲ್ಲ ಪದಗಳನ್ನು ಕನ್ನಡದಲ್ಲಿ ಉಂಟುಮಾಡುವ ಮೂಲಕ ಈ ಕೆಲಸದಲ್ಲಿ ಪಳಗಿಕೆಯನ್ನು ಪಡೆಯಬಹುದು. ಈ ಪಳಗಿಕೆಯಲ್ಲಿ ನೆರವಾಗುವಂತೆ ಹೆಸರು ಪದಗಳಾಗಿ ಬಳಕೆಯಾಗಿರುವಲ್ಲಿ ಇವಕ್ಕೆ ಸಾಟಿಯಾಗಬಲ್ಲ ಕನ್ನಡದ ಹೆಸರು ಪದಗಳನ್ನು ಕೆಳಗೆ ಕೊಡಲಾಗಿದೆ. ಆಯಿಲ್ ಎಣ್ಣೆ, ಫೈಟ್ ಮೊನೆ, ಕಾಸ್ಟ್ ಬೆಲೆ, ಲೆವೆಲ್ ಮಟ್ಟ, ಬೆನಿಫಿಟ್ ಸಲೆ, ಕ್ಲೂ ಜಾಡು,
ಕ್ರೆಡಿಟ್ ಕಡ ಫಾರ್ಮ್ ಪರಿಜು ಕಂಟೆಂಪ್ಟ್ ಕುಚ್ಚಣೆ ಪ್ಲ್ಯಾಂಟ್ ಗಿಡ ಮಿಲ್ಕ್ ಹಾಲು ಶೆಲ್ಟರ್ ಮರೆ